ಮಂಗಳೂರಿನ ಹಂಪನಕಟ್ಟೆಯಲ್ಲಿ ಹಾಟ್ ಚಿಕ್ಸ್ ಫ್ರಾಂಚೈಸ್ನ ಔಟ್ಲೆಟ್ ಶುಭಾರಂಭಗೊಂಡಿದೆ. ನೂತನ ಮಳಿಗೆಗೆ ರೋಹನ್ ಕಾರ್ಪೊರೇಷನ್ನ ವ್ಯವಸ್ಥಾಪಕ ನಿರ್ದೇಶಕರಾದ ರೋಹನ್ ಮಂತೂರ್ ಮತ್ತು ಉಡುಪಿಯ ಮಾಂಡೋವಿ ರಿಯಲ್ ಎಸ್ಟೇಟ್ ಡೆವಲಪರ್ಸ್ನ ಜೆರ್ರಿ ವಿನ್ಸೆಂಟ್ ಡಯಾಸ್ ಉದ್ಘಾಟನೆಯನ್ನ ನೆರವೇರಿಸಿದ್ದಾರೆ. ಸೇಂಟ್ ಅಲೋಷಿಯಸ್ ಪಿಯು ಕಾಲೇಜಿನ ಪ್ರಾಂಶುಪಾಲರಾದ ಫಾದರ್ ಕ್ಲಿಫರ್ಡ್ ಸಿಕ್ವೇರಾ, ಫಾದರ್ ರಾಯ್ಸನ್ ಮಾರ್ತಾ, ಫಾದರ್ ಫ್ರಾನ್ಸಿಸ್ ಲೂಯಿಸ್ ಮತ್ತು ಫಾದರ್ ಅನಿಲ್ ಡಿಸೋಜಾ ಅವರೊಂದಿಗೆ ಮಳಿಗೆಗೆ ಆಗಮಿಸಿ ಆಶೀರ್ವಚನವನ್ನ ನೀಡಿದ್ರು. ಕಾರ್ಯಕ್ರಮದಲ್ಲಿ ಐಡಿಯಲ್ ಚಿಕನ್ನ ವ್ಯವಸ್ಥಾಪಕ ನಿರ್ದೇಶಕರಾದ ವಿನ್ಸೆಂಟ್ ಕುಟೇನೋ, ಎಂಸಿಸಿ ಬ್ಯಾಂಕ್ನ ಅಧ್ಯಕ್ಷರಾದ ಅನಿಲ್ ಲೋಬೋ, ಶ್ರೀನಿವಾಸ್ ವಿಶ್ವವಿದ್ಯಾನಿಲಯದ ರಿಜಿಸ್ಟ್ರಾರ್ ಡಾಕ್ಟರ್ ಅಜಯ್, ಬಂಟ್ವಾಳ ಉಪವಿಭಾಗದ ಮಾಜಿ ಉಪ ಪೊಲೀಸ್ ವರಿಷ್ಠಾಧಿಕಾರಿ, ಅಂತಾರಾಷ್ಟ್ರೀಯ ದೇಹದಾಢ್ಯ ಪಟು ವ್ಯಾಲೆಂಟೈನ್ ಡಿಸೋಜಾ ಮೊದಲಾದ ಗಣ್ಯರು ಹಾಗೂ ನಿರ್ದೇಶಕ ಡಾಲ್ಫಿ ಮಸ್ಕರೈನಸ್ ಮತ್ತವರ ಕುಟುಂಬಸ್ಥರು ಉಪಸ್ಥಿತರಿದ್ದರು. ಇನ್ನು ಹಾಟ್ ಚಿಕ್ಸ್ ಈಗಾಗಲೇ ಉಡುಪಿ, ಮಣಿಪಾಲ ಮತ್ತು ಕೋಟೇಶ್ವರದಲ್ಲಿ ತನ್ನ 4 ಮಳಿಗೆಗಳ ಮೂಲಕ ಹೆಸರಾಂತ ಔಟ್ಲೆಟ್ ಆಗಿ ಜನಪ್ರಿಯತೆಯನ್ನು ಗಳಿಸಿಕೊಂಡಿದೆ. ಇದೀಗ 5 ಫ್ರಾಂಚೈಸಿಯೊಂದಿಗೆ ಮಂಗಳೂರಿಗೆ ವಿಸ್ತರಿಸಿದೆ. ಹಾಟ್ ಚಿಕ್ಸ್ ಔಟ್ಲೆಟ್ನಲ್ಲಿ ಕ್ರಿಸ್ಪಿ ವಿಂಗ್ಸ್, ಬಾಂಬೆ ಕ್ಯೂ ವಿಂಗ್ಸ್, ಸ್ಪೈಸಿ ವಿಂಗ್ಸ್, ವೆಜ್ ಚೀಸ್ ಫಿಂಗರ್ಸ್, ಬರ್ಗರ್ಸ್, ಹಾಗೆಯೇ ಫ್ಯಾಮಿಲಿ ಟ್ರೀಟ್ ಪ್ಯಾಕ್ಸ್, ಸ್ಮೂತೀಸ್, ಸಾಫ್ಟ್ ಸರ್ವ್ ಐಸ್ ಕ್ರೀಮ್ಸ್, ಹಾಗೆಯೇ ಚಿಕನ್ ಬಾಸ್ಕೆಟ್ಸ್, ಅದರ ಜೊತೆಗೆ ಸೆಲೆಬ್ರೇಷನ್ ಪ್ಯಾಕ್ಗಳನ್ನು ಕೂಡ ಗ್ರಾಹಕರಿಗೆ ಒದಗಿಸಲಾಗ್ತಾ ಇದೆ. ಅನೇಕ ಕಡೆ ತನ್ನ ಖಾದ್ಯಗಳ ಶುಚಿ ಮತ್ತು ರುಚಿಯಲ್ಲಿ ಗ್ರಾಹಕರ ಮನಗೆದ್ದಿರುವ ಹಾಟ್ ಚಿಕ್ಸ್ ಇದೀಗ ಮಂಗಳೂರಿನಲ್ಲೂ ಗ್ರಾಹಕರ ಮನಗೆಲ್ಲಲು ಸಜ್ಜಾಗಿದೆ. ಮಂಗಳೂರಲ್ಲಿ ಇದೀಗ ಶುಭಾರಂಭಗೊಳ್ಳಲಿದೆ. ಕನ್ಯಾದ ಗಣ್ಯರು ಗೌರವ ಇನಾಗ್ರೇಷನ್ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಜೋರಾಗಿ ಚಪ್ಪಾಳೆ ತಟ್ಟಿ ಈ ಸಂಸ್ಥೆಯ ಮಾಹಿತಿ ಶುಭಾರೈಸಿ. ನಮ್ಮೊಂದಿಗಿದ್ದಾರೆ ಈ ಶಾಖೆಯನ್ನ ದೇವರ ಪ್ರಾರ್ಥನೆಯಲ್ಲಿ ಇದು ಮಾಡಕ್ಕೆ Jesus showed us the dignity of David. He was known as the carpenter's son, straight, through the labor of our hands to bring God's blessings upon ourselves and others. Let us pray for Dolphin Mascarenhas in his family and all who will work here, for those who will share the fruit of their labor. Now let's listen to the words of the Apostle Paul to the Thessalonians. St. Paul to the Thessalonians. We urge you, brothers and sisters, to progress even more, and we instructed you that you may conduct yourself properly towards outsiders and not depend on anyone. Let us pray. God, our provident care, so that by our labor we will endeavor to ensure that all share in the benefits of your creation. This is the promise of love. There shall be seasons refreshing, sent from the Savior above. Showers of blessing, showers of blessings within. Mercy drops round us are falling. Goodness you commanded us to help one another as brothers and sisters. Bless this place with his presence and look kind of it. Amen. And may Almighty God bless you, Father, Son, and the Holy Spirit. Amen. In the name of the Father, and of the Son, and of the Holy Spirit. Amen. Amen.
beautiful day and the opportunities he has given to me and my family. Thank you, Father Clifford, for your blessings today. You inaugurated this place, blessed this place today with Lord's blessings. And I really thank you for making today to be here, because it's impossible for you to come today because your institute is on, you have to be there. And you for making this, Father, thank you very much from our family. Mr. Rohan Montero, the MD of Rohan Corporation. He has to fly now to Dubai and then to China. He said it is not possible at all today to come. But he said he will come at 10 o'clock, but he'll leave at 10:15, only 15 minutes. And he had made it, and it's already 10:30, 2 minutes to go. And thank you very much, Rohan sir, for being here today and inaugurating the first outlet in Mangalore. Thank you very much for your time, for your prayers and blessings today. And also I'll thank Father Francis Lewis, and he's there, always there for me as a backbone behind my back. Friend, as I said, everywhere since the day one. Family member, Father Kiran, okay? And I don't have to say anything for your family. So thank you very much for making it, coming here. I know you have to go back today. And our Father Francis Cornelio. Yes, your connection with the music and all the superintendent of police. Thank you very much, sir, for your coming and your best wishes. And Mr. Anil Lobo, the chairman of MCC Bank, is here. Thank you very much, sir, for judging. Yeah. And I'll thank each and everyone. If I miss someone, please forgive me. Thank you very much. ಭರ್ಪೂರ ಆಶೀರ್ವಾದ ಅಂತ ಮಕ್ಕಳು ಅಂತಿಲ್ಲ ಅನಿಗೆ ಉದ್ಯೋಗ ನಿರಂತರ ನಾವು ಸ್ವರೂಪ ತಾನು ದೇವಾಲಯಕ್ಕೆ ಮಾಡಲ ಅನಿ ಆದ ಗರ್ಪಿಗೆ ಮಸ್ತು ಫ್ರೆಂಡ್ಸ್ ಅಸರ್ ಗುಡ್ಪಾದವನ ಇರತ್ತ ಬ್ಯಾಂಗ್ಳೂರ್ ದವನ ಇರತ್ತ ಬ್ಯಾಂಗ್ಳೂರ್ ದವನ ಪೂರ ಹಂಗತ್ತ ನಮ್ಮ ಸಕ್ತಾಗಿ ಅವು ಸುಭಾಷ ಸಂಬಂಧ ಅನಿ ಗರ್ಪಿದಾನಿ ಮುಂದೆ ಸಂಬಂಧ ಮಸ್ತು ಪೂರ್ಣ 15-20 ವರ್ಷ ನಾವು ದೇವರ ಫಸ್ಟ್ ಓಪನ್ ಕಿರಲೇ ಮುಜಾತ್ ಬಿಲ್ಡಿಂಗ್ ಅಂತ ಮಣಿಪಾಲ ಅಂತ ಪಾತ್ರ ವರ್ಷದ ಹೋಗಿ ಮಣಿ ಮುಗಿದ ಮೇಲೆ ಔಟ್ಲೆಟ್ಗೆಲ್ಲ ಆರ್ತೀನಿ ಸತಾರು ಔಟ್ಲೆಟ್ ಆದ ಅಜ್ಜೆ ಊರೇ ಬರೇ ಸೋಲೋ ಅಂತ ಹೋಗ್ಬೋದ ಅಂತ ಕಂಬಲ್ ಮೊಳೆ ಆಮೆ ಮುಂಚೆ ಮಾಲಂತಿಗೆ ಗನ್ಸ್ ಕೊಡ್ ಮೊಳೆ ಓ ಇಲ್ಲೋ ಬಿ ಎಲ್ ಅಂತ ಕೆ ಎಫ್ ಸಿ ಆಸ ದೂಸರೆ ಪೂರ ಫುಡ್ ಕೋರ್ಟ್ ಆಸ್ತಾ ಎಲ್ಲ ಬೇಧಿಸ್ತಾ ಅಂತ ಚಾ ದಗ್ಗರ ಮಟ್ಟಿ ಅದಕ್ಕೆಲ್ಲ ಮಳೆ ದವಾ ತುಕ್ಕ ಚಾನ್ಸ್ ಇಲ್ಲ ಏನು ಹೇಗೆ ತುಕ ಈಗ ಔಟ್ಲೆಟ್ ಗರ್ ಹೋಗ ಆ ತುಕ್ಕ ಟೂ ಅರ್ಥ ದಾಗು ಮಳ ಅದು ದಾಗು ಆಸ ಎನಿ ಟೈಮ್ ಟು ಅನಿ ಹಾಟ್ ಸಿಕ್ಸ್ ಅಂತ ನಮ್ದು ಡಾಲ್ಫಿ ಬರೀ ಹುಷಾರ್ ಬಿಸ್ನೆಸ್ ಅಂತ ಅನಿ ತನ್ನ ಸೇವಾ ಅಂತ ಕಾಲ ಮಾಡ್ತಾರೆ ಕನ್ನಡ ನಗುಮುಖದ ಸೇವಾ ಮಾಡ್ತಾರೆ ಕೆಲವರ ದಗ್ಗರ ಆಗ್ಯಾನ ಭಾರಿ ಹುಣ್ಣ ಆಗ ಏನು ಆಗ್ಕೊಳ್ಳೋಣ ಕೆಲವರು ಹಾಸೋ ಕೊಳ್ಳೆಯಲ್ಲ ಅದಕ್ಕೆ ಸಿಂಗಲ್ ದಾವಣ ಹುಡುಗಿ ತನಿ ಬಾಯ್ ಈ ಬರೀ ಈಗಿಂತ ಸೋಂಕುರ ಬಿಸಿಗಡೆ ಹಾಸ್ಕೊಂಡು ಬರೀ ಗಾಯನ್ ಗಂತ ಗೈತಾರೆ ಬರೀ ಸಿಂಗಿಂಗ್ ಕರ್ತಾರೆ ಅನಿ ಭಾರಿ ದೇವ ಬಿರಂತಿದೆ ಕುಟ ಕೆದಾರಂತೆ ದೇವತ್ತೆ ಅಂತ ಬರುವಸು ಅನಿ ಖಂಡಿತ ಆ ದೇವನ ತಗ ಬಿಲ್ಲ ಕರೆಸಿ ಹಂಗಡಿಲ್ಲ ಬೇಡ ಅದಕ್ಕೆ ಓದ್ಕೊ ಸ್ವಂತಿಸ್ಕೊಳ್ಳೋಣ ಆ ಬಿಲ್ಲ ಸ್ನಾಟ್ಬೇಕು ಅಭ್ಯಾಸ ಮಾಡ್ತಾರ ಅಲ್ಲಿ ಕೈತರ್ ಈಗ ಜಿಲ್ಲೆಗೆ ಹೆಚ್ಚು ಬಿಜ್ನೆಸ್ ಬಿಜ್ನೆಸ್ ಆಸ್ತಾರ ನಿರಂತರ ಶಾಶ್ವತ ಅವಸರ ಆ ವಸ್ತು ಹೇಳ್ಕೊಳ್ಳಿಲ್ಲ ಈಗ ಜಿಲ್ಲೆಗೆ ಅಷ್ಟು ಆ ಉದ್ಯೋಗ ಏಕದಮ್ ಬಳಸುವಂತ ನಿರಂತರ ಸಂತ ತಿಳ್ಕೊಳಕ್ಕೋದಾಗ ಪವಿತ್ರ ದಾವಸ್ತಾ ದೇವಾಜೆ ಖಂಡಿತ ಆಶೀರ್ವಾದ ಆಸ್ತಾರ ಮೌಲ್ಯ ಮೈಗೆ ಆಶೀರ್ವಾದ ಆಸ್ತಾರ ಸಸ್ಯ ಸಸ್ಯ ನಿರಂತರ ಬಿಜ್ನೆಸ್ ಹೋಗಿ ನಾವು ಉಳ್ಪಿದೆ.